ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಪ್ರೀತಿಯಾದ ರೋಡ್ ವಿನೋದ್. ಈ ಟೈಮ್ ಆಗೈತಿ 6:05 ಅಂದರೆ ರನ್ನಿಂಗ್ ಟೈಮ್. ಈಗ ಎಲ್ಲರಿಗೆ ಗುಡ್ ಮಾರ್ನಿಂಗ್. ಬರೀ ರನ್ನಿಂಗ್ ಮಾಡಿ ಓಕೆ ಮಾಡಿ ರನ್ನಿಂಗ್ ಎಲ್ಲ ಮುಗೀತೀಗ. ರನ್ನಿಂಗ್ ಮಾಡಿದ್ವಿ, ಈಗ ಎಕ್ಸಸೈಸ್ ಮಾಡಿ ಮನೆ ಕಡೆ ಹೋಗ್ಬಿಡು. ರನ್ನಿಂಗ್ ಎಕ್ಸಸೈಸ್ ಎಲ್ಲ ಮುಗಿದ ಈಗ ಮನೆ ಹೋಗ್ಬೇಕು. ಮನೆಗೆ ಚಾ ಕುಡ್ದು ಸಿದ್ಧಂತ. ಈಗ ಟೈಮ್ ಆಗೈತಿ 7:30. ಈಗ ಜಾಗಕ್ಕೆ ಸ್ನಾನ ಮಾಡಿ ಹನುಮಂತರಿಗೆ ಹೋಗ್ಬೇಕಾ. ಆ ಸಂಬಂಧ ಸ್ನಾನ ಮಾಡಿ ಸಿಗ್ತೇನೆ ಬರ್ರಿ ನಿಮಗೆ. ಈಗ ಕಾಲೇಜ್ ಬಂದಿದ್ವಿ. ಕಾಲೇಜೆಲ್ಲ ಕ್ಲಾಸ್ ಎಲ್ಲ ಮುಗಿದ್ವು ಈಗ. ಅಂದರೆ ಕ್ಲಾಸ್ ಮುಗಿಸ್ಕೊಂಡೆ ಮನೆ ಕಡೆ ಹೊಂಟೇವೆ ಈಗ. ಅಂದ್ರೆ ಇವರಿಬ್ಬರು ಫ್ರೆಂಡ್ಸ್ ನೋಡ್ರಿ ಏನಾರು ಮಾಡಿ ಹೋಗ್ಬೇಕಲ್ಲ ಈಗ. ಆ ಸಂಬಂಧ ನಾ ಏನೋ ಏರ್ಬಡ್ಸ್ ತೊಗೊಂಡು ಮಾಡೀನಿ. ಈಗ ಏರ್ಬಡ್ಸ್ ತೊಗೊಂಡು ಮನೆಗೆ ಹೋಗ್ಬೇಕಂತ ಮಾಡೀನಿ. ಏರ್ಬಡ್ಸ್ ತೊಗೊಂಡು ಮನೆಗೆ ಹೋಗ್ಬಿಡೋದು ಈಗ ಸೀದಾ ಸಿಗ್ತಾನೆ. ನಮ್ಮ ಕಾಲೇಜ್ನಾಗ NCC ಕ್ಯಾಂಪ್ ನಡೆದಿತ್ತು. NCC ಕ್ಯಾಂಪ್ ಮುಗಿಸಾತಿರ್ಬೇಕು ಅವ್ರು. ನಮ್ಮ ಕಾಲೇಜ್ನಾಗ NCC ಕ್ಯಾಂಪ್ ನಡೆದಿತ್ತು. NCC ಕ್ಯಾಂಪ್ ಮುಗಿಸಾತಿರ್ಬೇಕು ಅವ್ರು. ಈ ಕಾಲೇಜಿಂದ ಹೊರಗೆ ಬಂದೀವಿ ಚಿಗ್ರಿ ಬಸ್ ಸ್ಟಾಪಿಗೆ. ಈಗ ಚಿಗ್ರಿ ಒಳಗೆ ಹೋಗಿ ಟಿಕೆಟ್ ತೊಗೊಂಡು ಮನೆ ಕಡೆ ಹೋಗ್ಬೇಕು. ಏರ್ಬಡ್ಸ್ ತೊಗೊಳಕ್ಕೆ ಹೋಗ್ಬೇಕಲ್ಲ. ಈಗ ಏರ್ಬಡ್ಸ್ ತೊಗೊಳಕ್ಕೆ ಹೋಗ್ಬೇಕಾಗಿತ್ತಲ್ಲ, ಯಾವ ಅಂಗಡಿ ಅಂತೇಳಿ ಸಜೆಸ್ಟ್ ಮಾಡತ್ತಿದ್ರೆ ಈಗ ಹುಡುಕ್ಯಾಡ್ಬೇಕು ಯಾವ ಅಂಗಡಿ ಹೋಗ್ಬೇಕಂತ. ಎಲ್ಲ ಹುಡುಕ್ಯಾಡಿಗೆ ಪೂರ್ವಿಕ ಅಂಗಡಿ ಬಂದೇವಿ. ಈಗ ಪೂರ್ವಿಕದಾಗ ತೊಗೊಂಡು ಹೋಗ್ಬಿಡು. ಈಗ ಯಾವ ತಗೋದು ಅನ್ನೋದಕ್ಕೆ ಎಲ್ಲ ಸೆಲೆಕ್ಟ್ ಮಾಡಿ ಬೋಟ್ ಕಂಪ್ನಿ ಸೆಲೆಕ್ಟ್ ಮಾಡಿ ಈಗ ಅನ್ಬಾಕ್ಸಿಂಗ್ ಮಾಡತ್ತಾರೆ ಮಾಡಿ. ಒಟ್ಟು ಏರ್ಬಡ್ಸ್ ಬೇಕಾಗಿತ್ತಲ್ಲ, ಇದಕ್ಕೆ 1500 ರೂಪಾಯಿ ಅಂತ ನೋಡ್ರಿ. ಅದಕ್ಕೆ ಚಲೋ ಇದ್ರೆ ಕಮೆಂಟ್ ಮಾಡಿರಿ ನೋಡೋಣ. ಮತ್ತು ಯಾರು ಕಂಪ್ನಿ ಇದ್ರೆ ಸಜೆಸ್ಟ್ ಮಾಡಿರಿ ನೋಡೋಣ. ಬೇರೆ ಕಂಪ್ನಿ ಯಾವ್ದು ಚಲೋ ಇದಾವೆ ನೋಡೋಕೆ ಬರ್ತೈತೆ ಅಂತ. ಕಾಲೇಜಿಂದ ಮನೆಗೆ ಹೊಂಟಿದ್ದೆ. ಈಗ ಮನೆಗೆ ಹೋಗಿ ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆಮೇಲೆ ವಾಲಿಬಾಲ್ ಹಾಕೋಬೇಕು. ಡೈಲಿ ಆಡಂಗೆ ವಾಲಿಬಾಲ್ ಆಡ್ಬೇಕು. ಸಿಗ್ತೇನೆ ವಾಲಿಬಾಲ್ ಆಡೋಕೆ ಸಿಗ್ತೇನೆ. ಟೈಮ್ ಆಗೈತಿ 5:30 ಅಂದ್ರೆ ಈಗ ವಾಲಿಬಾಲ್ ಟೈಮ್ ಆಗೈತಿ. ವಾಲಿಬಾಲ್ ಹಾಕೋಬೇಕು ಈಗ. ವಾಲಿಬಾಲ್ ಬಂದು ಸಿಗ್ತೇನೆ ಬನ್ನಿ. ವಾಲಿಬಾಲ್ ಆಡಿ ಬಂದೈತಿ. ಈಗ ಚಾಕಿ ಕುಡ್ದು ಸಿಗ್ತೇನೆ ಬನ್ನಿ. ಲಾಗಿನ್ ಬಿಡೋ ಟೈಮ್ ಆಗೈತಿ 10:30 ಅಂದರೆ ಈಗ ಸ್ವಲ್ಪ ಕೊಂಬಿಡ್ತೀಗ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.